ವಾರ್ತೆಗಳ ವಿವರ ಶಿವಮೊಗ್ಗದಲ್ಲಿ ನಡುರಾತ್ರಿ ಮರ್ಡರ್ ಒಂದು ನಡೆದು ಹೋಗಿದ್ದು ಇದು ಸ್ಥಳೀಯ ಬಡಾವಣೆ ನಿವಾಸಿಗಳ ನಿದ್ದೆಗೆಡಿಸಿದೆ ಹೌದು ಶಿವಮೊಗ್ಗ ನಗರದ ವದೆಹುದ ಬಡಾವಣೆಯಲ್ಲಿಯೇ ಯುವಕನೊಬ್ಬನ ಮರ್ಡರ್ ಆಗಿದ್ದು 23 ವರ್ಷದ ಜೈನುದ್ದೀನ್ ಎಂಬತ ಕೊಲೆಯಾಗಿರುವ ಯುವಕನಾಗಿದ್ದಾನೆ ಮೂವರು ದುಷ್ಕರ್ಮಿಗಳು ಏಕಾಏಕಿ ಮಧ್ಯರಾತ್ರಿ ಮನೆ ಬಳಿ ನಿಂತಿದ್ದವನ ಮೇಲೆ ಮಚ್ಚು ಲಾಂಗುಗಳಿಂದ ಹಲ್ಲೆ ನಡೆಸಿದ್ದಾರೆ ಎನ್ನಲಾಗಿದೆ ಇನ್ನು ಇತ್ತೀಚೆಗಷ್ಟೇ ಬೇರೆ ಬಡಾವಣೆಯೊಂದರಿಂದ ವದೆಹುದ ಬಡಾವಣೆಗೆ ಮನೆ ಸ್ಥಳಾಂತರಿಸಿದ್ದ ಜೈನುದ್ದೀನ್ ಇಂದು ತಡರಾತ್ರಿ ಸುಮಾರು 11:45 ರ ಹೊತ್ತಿಗೆ ಮನೆ ಬಳಿ ನಿಂತಿದ್ದಾನೆ ಈ ವೇಳೆ ಏಕಾಏಕಿ ಜೈನುದ್ದೀನ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಈ ವೇಳೆ ಜೈನುದ್ದೀನ್ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ ಆದರೆ ಕೊಲೆಗೆ ಕಾರಣ ಏನು ಎಂದು ತಿಳಿದು ಬಂದಿಲ್ಲ ತುಂಗನಗರ ಪೊಲೀಸ್ ಠಾಣೆಯಲ್ಲಿ ಜೈನುದ್ದೀನ್ ವಿರುದ್ಧ ಹಲವು ಪ್ರಕರಣಗಳಿದ್ದು ರೌಡಿ ಶೀಟರ್ ಆಗಿದ್ದ ಎಂದು ತಿಳಿದು ಬಂದಿದೆ ಇನ್ನು ಈ ಕೊಲೆ ಮೂಲಕ ಶಿವಮೊಗ್ಗದಲ್ಲಿ ಮತ್ತೆ ರೌಡಿಗಳು ಆಕ್ಟಿವ್ ಆಗಿರೋದು ಪೊಲೀಸರಿಗೆ ತಲೆನೋವು ತಂದಂತಾಗಿದೆ